ನಮಸ್ಕಾರ, ನಾನಿದ್ದಿನ ಗರಿಗರಿಯಾಗಿರೋ ನಿಪ್ಪಟ್ಟನ್ನು ತಟ್ಟೆ ತುಂಬ ತೊಗೊಂಡು ಬಂದಿದ್ದೀನಿ. ನಿಪ್ಪಟ್ಟಂದರೆ ಯಾರಿಗೆ ತಾನೇ ಇಷ್ಟ ಆಗೋಲ್ಲ, ಹೆಚ್ಚು ಎಣ್ಣೆ ಸಹಿತ ಕುಡಿಯೋಲ್ಲ. ಹಾಗೆ ಸಂಜೆ ಟೈಮಿನ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ನಮ್ಮ ಮಲೆನಾಡಲ್ಲಿ. ಈ ರುಚಿ ರುಚಿಯಾದ ನಿಪ್ಪಟ್ಟನ್ನು ಮಾಡೋದು ಹೇಗೆ ಅಂತ ಶ್ರೀಮತಿ ಅನಸೂಯ ಸತೀಶ್ ಅವರು ವಿಡಿಯೋ ಮೂಲಕ ತೋರಿಸ್ತಾರೆ. ಬನ್ನಿ ಈಗ ನಿಪ್ಪಟ್ಟಿನ ವಿಡಿಯೋನ ನೋಡ್ತಾ ಹೋಗೋಣ. ನಿಪ್ಪಟ್ಟಿಗೆ ಈಗ ತಗೊಳ್ತಿರೋದು 2 ಲೋಟ ಅಕ್ಕಿ ಹಿಟ್ಟು, 1¼ ಲೋಟ ಮೈದಾ ಹಿಟ್ಟು, ಸಣ್ಣ ಅರ್ಧ ಬೇಳಿರವೆ, ಸಣ್ಣ ಅರ್ಧ ಅಂದ್ರೆ 1/4 ಲೋಟ. 1/4 ಲೋಟ ಇದು 4, ಇದು 1/4 ಲೋಟ ಪುಟಾಣಿ, ಇದು 1/2 ಲೋಟ ಶೇಂಗಾ ಬೀಜ, ಇದು ಕೊಬ್ಬರಿ 1/4 ಲೋಟ, ಇದಕ್ಕೆ ಎಳ್ಳು 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಉಪ್ಪು 1-2 ಸ್ಪೂನು ರುಚಿಗಾಗಷ್ಟು, ಜೀರಿಗೆ 1 ಸ್ಪೂನು, ಕರಿಬೇವು, ಆಮೇಲೆ ಇದು ಎಣ್ಣೆ ಕಾಯಿಸಾಕೋದಕ್ಕೆ. ಎಷ್ಟು ತಗೊಂಡಿದ್ರೆ ಎಣ್ಣೆ? ಎಣ್ಣೆ 1/4 ಸ್ಪೂನು ಕಾಯಿಸಾಕ. ಕರಿಬೇವು ಹೆಚ್ಚಿಟ್ಕೊಂಡಿದ್ದೀನಿ. ಪರಿಮಳಕ್ಕೆ ಇಂಗು ಎಷ್ಟು? 1/2 ಸ್ಪೂನ್ ಕಡಲೆ ಬೀಜ. ಮಿಕ್ಸಿ ಜಾರ್ ತಗೊಂಡು ಕಡಲೆ ಬೀಜ, ಈ ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ರೆ, ಸ್ವಲ್ಪ ಹುರಿದು ತುಂಬಾ ಹುರಿಬಾರ್ದು, ಅಂದ್ರೆ ಬೆಚ್ಚಗಾಗಷ್ಟು ಹುರಿದ್ರೆ ಆಮೇಲೆ ನಾವು ಕರಿತೀವಲ್ಲ, ಇಲ್ಲಾಂದ್ರೆ ಕರಿ ಒಂಥರ ಕಹಿ ಆಗುತ್ತೆ. ಇದು ಎಷ್ಟು? ಇದು ಪುಡಿನೇ ಮಾಡಿದ್ದೀನಿ, ಫುಲ್ ನೈಸ್ ಪುಡಿ ಅಲ್ಲ, ಫುಲ್ ನೈಸ್ ಅಲ್ಲ. ಇದ್ರ ಜೊತೆಗೆ ಈಗ ಇದನ್ನ ಹಾಕ್ತಿದ್ದೀನಿ ಪುಟಾಣಿ. ಈಗ ಮತ್ತೆ ಈಗ ಇದನ್ನ ಚೂರ್ ಗರ್ನ ಸಿರ್ಸಾಕ್, ಪುಟಾಣಿ ತುಂಬಾ ಪುಡಿ ಆಗಿರ್ಬೇಡ. ಹೌದಾ? ಶೇಂಗಾ ಬೀಜ ಪುಡಿ ಆಗ್ಲಿ ಪರವಾಗಿಲ್ಲ, ಒಂದೊಂದು ಇಡೀ ಇಡೀ ಇರ್ಬೇಕು ಪುಟಾಣಿ. ಪುಟಾಣಿ ಇದಕ್ಕೆ ಜೀರಿಗೆನು ಹಾಕ್ತೀನಿ, ಈ ಜೀರಿಗೆನು ಪುಡಿ ಮಾಡ್ತೀರಿ. ಜೀರಿಗೆ ಸ್ವಲ್ಪ ಅಷ್ಟೇ, ಫುಲ್ ಮಾಡಬಾರ್ದು. ಕಾಣ್ತಾ ಇರುತ್ತೆ ಶೇಂಗಾ ಬೀಜ ಪುಡಿ ಆಗಿದೆ, ಜೀರಿಗೆನು ಕಾಣಿಸ್ತಾ ಇದೆ. ಇಷ್ಟು ಅಲ್ಲ, ಈ ಪುಡಿ ಮಾಡಿದಿರಲ್ಲ ಇದನ್ನ ಸಪರೇಟ್ ಆಗಿ ತೆಗೆದಿಟ್ಕೊಳ್ತೀನಿ. ಹಾಕ್ತಾ ಇದೀನಿ, ಕೊಬ್ಬರಿ ತುರ್ದಿದಿರಲ್ಲ ಅಂದ್ರೆ ಖಾರದ ಪುಡಿ. ಈಗ ಇದನ್ನ ಎಷ್ಟು ಪುಡಿ ಮಾಡ್ತೀರಾ? ಚೂರ್ ಇದನ್ನ ಅಷ್ಟೇ ಗರ್ರನ್ಸದು, ತುಂಬಾ ಪುಡಿ ಮಾಡೋದು ಬೇಡ. ಯಾವುದು ಇದಕ್ಕೆ ಕರಿಬೇವನು ಹಾಕ್ ಒಂದ್ಸತ್ತು, ಇಲ್ದಿದ್ರೆ ಕರಿಬೇವು ಎಲ್ಲ ತೇಲಿ ಎಣ್ಣೆಲಿ ಬಿಟ್ಕೊಳಕ್. ಹೌದಲ್ಲ, ಕರಿಬೇವು ಜರ್ ಅನ್ಸುತ್ತ. ಈಗ ಚೂರ್ ಆಗ್ಬೇಕಲ್ಲ, ಚೂರ್ ಕೊಬ್ಬರಿ ನೈಸ್ ಆಗದ್ ಬೇಡ ಬೇಡ ಬೇಡ. ಆಕ್ಚುಲಿ ಇಡೀನೂ ಹಾಕ್ಬೋದು ಬೇಕಾ, ಕೊಬ್ಬರಿ ತುರಿದು. ಹೌದಾ? ಇದು ನೋಡಿ ಇಷ್ಟ ಆಗಿದೆ. ಈಗ ಆ ಪುಡಿಗೆ ಸೇರಿಸ್ಕೊಡ್ತೀರ? ಈ ಪುಡಿಗೆ ಸೇರಿಸ್ತೀನಿ. ಈಗೇನ್ ಮಾಡ್ತೀರಾ? ಈಗ ಮೈದಾ ಹಿಟ್ಟು ಹಾಕೊಂತೀನಿ ಫಸ್ಟ್. ಹುರಿಬೇಕು, ಹುರಿಬೇಕಲ್ಲ. ಎಷ್ಟು ಹುರಿಬೇಕು? ಎಲ್ಲ ಬೆಚ್ಚಗಾದ್ರೆ ಸಾಕ್ತೀನಿ. ಫಸ್ಟ್ ಮೈದಾ ಹಾಕ್ತೀನಿ. ಹುರಿ ಹುರಿ ಸಣ್ಣ ಹುರಿ. ಸಾಮಾನ್ಯವಾಗಿ ನಿಪ್ಪಟ್ಟು ಎಲ್ಲರೂ ಇಷ್ಟಪಡ್ತಾರೆ. ಸುಮಾರು ದಿನ ಇಡಕ್ ಬರುತ್ತೆ ಇದು? 15-20 ದಿವಸ ಮೇಲೆ ಏನಾಗಲ್ಲ. ಈಗ ಮೈದಾ ಅಕ್ಕಿ ಇಟ್ಟು ಒಟ್ಟಿಗೆ ಹಾಕಿದ್ರೆ ಏನಾಗುತ್ತೆ? ಚೂರು ನಾರ್ ಬರುತ್ತಲ್ಲ, ಚೂರು ಜಾಸ್ತಿ ಫ್ರೈ ಆದ್ರೆ ಅದು ಮೈದಾ. ಮೈದಾ ಅಕ್ಕಿ ಹಿಟ್ಟು ಅಷ್ಟು ಬೇಡ, ಬಿಸಿ ಆದ್ರೆ ಸಾಕು. ಈಗ ಅಕ್ಕಿ ಹಿಟ್ಟು ಹಾಕ್ತೀನಿ. ಈ ಅಕ್ಕಿ ಹಿಟ್ಟನ್ನ ಎಷ್ಟು ತೋರಿತೀರಿ? ಸ್ವಲ್ಪ ಬಿಸಿ ಆದ್ರೆ ಸಾಕು. ಇದು ನೀವು ಅಕ್ಕಿ ಹಿಟ್ಟು ಬಿಸಿ ಅಂತ ನೋಡೋದು ಕೈಯಲ್ಲಿ ಮುಟ್ಟಿ? ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅಂದ್ರೆ ಕೈಗೆ ಸುಡಂಗಿರ್ಬೇಕು. ಬೆಚ್ಚಗಿದ್ರೆ ಸಾಕ. ಈಗ ಹುಡಿ ಹುಡಿ ಆದಂಗಾಗಿದೆ ಸಾಕು. ಸಾಕಲ್ಲ, ಬಾಣಲೆ ಬಿಟ್ಟಿದೆ, ಬಿಸಿ ಆಯ್ತಾ? ಈಗ ಬೇಣಿ ರವೆ ಹಾಕಿ ಕಲಕ್ತೀನಿ, ಅಂದ್ರೆ ಬಾಣಲೆ ಬಿಸಿನೇ ಸಾಕು. ಸಾಕು ಸಾಕು. ಈಗ ನೆಕ್ಸ್ಟ್ ಏನ್ ಮಾಡ್ತೀರಾ? ಈಗ ಎಣ್ಣೆ 1/4 ಚಮಚ
ಚೆನ್ನಾಗಿ ಕಾಯ್ಬೇಕಲ್ಲ, ಚೆನ್ನಾಗಿ ಕಾಯ್ಬೇಕು ಕಟ್ಟಗೆ. ಈಗ ಇಷ್ಟು ಶಬ್ದ ಬರುತ್ತೆ ನೋಡಿ, ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂತೀನಿ. ಬಿಸಿ ಇರುತ್ತೆ, ಯಾವ್ದು ಖಾರ ಪುಡಿ ಉಪ್ಪು ಎಲ್ಲ ಹಾಕಿದೀನಿ, ಇದನ್ನ ಹಾಕೊಂಡು ಇದನ್ನೆಲ್ಲ ಚೆನ್ನಾಗಿ ತಿಕ್ಕೊಳ್ಳೋದು. ಹೇಳಿ ಬಿಸಿ ಬಿಸಿ ಇರುತ್ತಲ್ಲ, ಚೆನ್ನಾಗಿ ತಿಕ್ಕಿ ಮಾಡ್ಬಿಟ್ಟು ಒಂದು ಹದಕ್ಕೆ ಬರುತ್ತೆ. ಸುಮಾರು ಹೊತ್ತು ಕಲ್ಸ್ಬೇಕಲ್ಲ ಮಿಕ್ಸ್? ಇಲ್ಲ ಬೇಡ, ಹಂಗೆ ಫಸ್ಟ್ ಹಂಗೆ ಬರಲ್ಲ, ಹೌದಾ? ಊಡಿದ ಮೇಲೆ ಬರಲ್ಲ, ಅಷ್ಟೇ ಎಲ್ಲ ಸೇರಿದ ಮೇಲೆ ಬರಲ್ಲ. ಈಗ ಬಿಳಿ ಎಳ್ಳಲ್ಲ, ಎಳ್ಳನ್ನು ಹುರ್ಕೊಂಡಿದ್ದೀರಾ? ಇಲ್ಲ, ಅದು ಹುರಿಯ ಅಂಶ ಏನ್ ಬೇಡ ಅಲ್ವಾ, ನೀವು ಹುರಿದು ಹಾಕಿದ್ರೆ ಅದು ಮತ್ತೆ ಕಪ್ಪ. ಈಗ ಹಿಂಗ ಹಾಕ್ತೀನಿ, ಜೊತೆಗೆ ನೀರ್ ಹಾಕಿಟ್ಟಿದಿರಲ್ಲ, ಹಿಂಗ ಕರ್ಗತ್ತ ಹಿಂಗ ಪರಿಮಳ ಯಾವತ್ತು. ಈಗ ಮತ್ತೆ ಪುನಃ ಹಂಗೆ ಚೆನ್ನಾಗಿ ಉಡ್ಬೇಕಲ್ಲ, ಹಿಂಗೆಲ್ಲ ಸೇರ್ಕೊಬೇಕು. ಈಗ ಅರಿಶಿನ ಪುಡಿ ಹಾಕ್ತಾ ಇದೀನಿ, ಕಾಲ್ ಚಮಚ ಅರಿಶಿನ. ಒಂದ್ ಬಣ್ಣ ಕೊಡುತ್ತಲ್ಲ, ಬಣ್ಣ ಕೊಡುತ್ತೆ ಮತ್ತ ಆರೋಗ್ಯಕ್ಕೂ ಒಳ್ಳೇದು ಅರಿಶಿನ. ನಂಜಾರ, ನಂಜಾರಕ, ನಂಜು, ಸೀತ ಎಲ್ಲದಕ್ಕೂ ಅರಿಶಿನ. ಹಾಲಿಗೆ ಹಾಕೊಂಡು ಕುಡಿದ್ರೆ ಕಫ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಅಷ್ಟು ಬಂದ್ಮೇಲೆ ಈಗ ನೀರ್ ಸ್ವಲ್ಪನೆ ಹಾಕೊಬೇಕು. ಎಷ್ಟು ಹದ ಇರ್ಬೇಕು? ಗಟ್ಟಿನ ಗಟ್ಟಿ ಇರ್ಬೇಕು. ಕೈಯಲ್ಲಿ ಚೆನ್ನಾಗಿ ಕಲ್ಸ್ಕೊಬೇಕಲ್ಲ, ನೋಡ್ಕೊಂಡು ನೀರು, ಆಮೇಲೆ ಗಟ್ಟಿ ಉಂಡೆ ಮಾಡಕ್ ಬರ್ಬೇಕು. ಈಗ ನೋಡಿ ನನ್ನ ಹದ ಹೇಗೆ ಅಂದ್ರೆ, ಈಗ ನಿಮ್ ಕೈಯಲ್ಲಿ ಮೆತ್ತಿದೆ ಅಲ್ವಾ, ಇದು ನೀರಿನ ಹದ ಕರೆಕ್ಟ್ ಆಯ್ತು ಅಂದ್ರೆ ಅದ್ ಬಿಟ್ಕೊಳತ್ತೆ. ನಾನ್ ಹಾಗೆ ಮಾಡತ್ತೆ. ಒಂಚೂರ್ ಬೇಕು ನೋಡಿ, ನಿಮ್ ಕೈ ಗಂಟ್ಕೊಂಡಿದೆ. ಒಂದೇ ಸಲ ನೀರ್ ಹಾಕೊಂಡ್ಬಿಟ್ರೆ ರಾಡಿ ಆಗ್ಬಿಡುತ್ತೆ, ಆಮೇಲೆ ಅದಕ್ಕೆ ಹಿಟ್ ಸೇರ್ತಾ ಹೋಗ್ಬೇಕಷ್ಟೇ. ಈಗ ನೋಡಿ ಅಂಟಿದ್ ಬಿಟ್ಕೊಳ್ತಲ್ಲ ನೋಡಿ, ನಾ ಹೇಳಿದ್ ಕರೆಕ್ಟ್ ಅಲ್ಲ. ನಾನು ಚಪಾತಿ ಅಕ್ಕಿ ರೊಟ್ಟಿ ಎಲ್ಲವೂ ಹಾಗೆ ಮಾಡೋದು, ನಾನು ಕೈಗೆ ಅಂಟ್ಕೊಳ್ಳೋದು ಬಿಡುತ್ತೆ ಅಂದ ತಕ್ಷಣ ನೀರ್ ಹಾಕೋದ್ ನಿಲ್ಸ್ಬಿಡ್ತೀನಿ, ಆಮೇಲೆ ಚೆನ್ನಾಗಿ ನಾದಕ್ ಶುರು ಮಾಡ್ತೀನಿ. ಅದಾಯ್ತಲ್ಲ, ಇಷ್ಟು ಗಟ್ಟಿ ಉಂಡೆ ಮಾಡಕ್ ಬರಂಗೆ ಉಂಡೆ ಮಾಡಕ್ ಹಿಟ್ಟಿನ ಹದ ಸರಿಯಾಗಿದೆ. ಗಟ್ಟಿ ಅಂದ್ರೆ ಹೌದು, ಉಂಡೆ ಮಾಡಿದ್ರೆ ಸ್ವಲ್ಪ ಗಟ್ಟಿ ಇರ್ಬೇಕು ಅಲ್ವಾ. ಉಂಡೆ ಎಣ್ಣೆ ಇಟ್ಟಿದೀನಿ, ಈಗ ಇಷ್ಟಿಷ್ಟೇ ಉಂಡೆ ಇರ್ಬೇಕು. ತುಂಬಾ ದಪ್ಪ ಒತ್ತಬಾರ್ದು, ತುಂಬಾ ತೆಳುನು ಒತ್ತಬಾರ್ದು. ಇದು ಕೈಯಲ್ಲಿ ಬೇಕಾದ್ರೂ ತಟ್ಬೋದಲ್ವಾ? ಮಾಡ್ಬೋದು, ಮಾಡ್ಬೋದು. ಇದು ಸಲೀಸಾಗುತ್ತೆ ಅಂತ ಪ್ರೆಸ್ ಮಾಡಾಕ್ತೀನಿ. ಉಂಡೆ ಎಲ್ಲ ಈಗ ಮಾಡಿಟ್ಕೊಳ್ತೀರಾ? ಇದು ಒಂದೊಂದೇ ಕರಿಯೋದಲ್ಲ, ಮೂರ್ ಹಾಕ್ಬೋದು. ಹೌದಾ? ಎಣ್ಣೆ ಇಟ್ಟಿವಲ್ಲ ಅಲ್ಲ, ಸ್ವಲ್ಪ ದೊಡ್ಡ ಕರಿದಿರೋ ಎಷ್ಟು ಒಂದ್ ಮೇಲೆ ಬಂದ ತಕ್ಷಣ ಒಂದು ಅಂದ್ರೆ ಹಸ್ತದ ಅಳತೆ ಅಷ್ಟೇ ಅಲ್ಲ. ಅಷ್ಟೇ, ಈಗ ಪ್ಲಾಸ್ಟಿಕ್ ಈಗ ಒಂಚೂರು ಎಣ್ಣೆ ಹಚ್ಕೊಳ್ತೀರಿ. ಪ್ರೆಸ್ಸಿಂಗ್ ಮಿಷನ್ ಆದ್ರೆ ಒಂದೇ ತರ ಬರುತ್ತಲ್ವಾ? ಈಗ ತಕ್ಷಣ ಪ್ರೆಸ್ ಅಲ್ಲಿ ಒತ್ತಿ ಹಾಕ್ಬಿಡ್ತೀರಾ ಹೇಗೆ? ಇಲ್ಲ, ಒತ್ತಿ ಇಟ್ಕೊಳ್ತೀರಾ? ಅದೇನು ಒಂದಕ್ಕೊಂದು ಅಂಟ್ಕೊಳ್ಳೋದು? ಇದೊಂಥರ ಫಾಸ್ಟ್ ಮಾಡೋದಕ್ಕೆ ಒಳ್ಳೇದಲ್ಲ ನೋಡಿ, ಎಷ್ಟು ಕರೆಕ್ಟ್ ಬಂದಿದೆ. ತೆಳು ದೊಡ್ಡ ಬರಲ್ಲ, ಒಂದೇ ತರ ಬರುತ್ತೆ. ನಿಪ್ಪಟ್ಟು ಉಬ್ಬಿ ಬರಬಾರ್ದು. ಹೌದಾ? ಗರಿ ಇರ್ಬೇಕು, ಗರಿ ಬರಲ್ಲ ಉಬ್ಬಿದ್ರೆ. ಪ್ರೆಸ್ ಮಾಡಕ್ಕೆ ನಿಮ್ಗೆ ಉಬ್ಬೋದಿಲ್ಲ, ಉಬ್ಬಲ್ಲ, ತೆಳು ಇರುತ್ತಲ್ಲ. ನಾವ್ ಆತರ ಸೈಡ್ ಎಲ್ಲ ಒತ್ಕೋತಾ ಮಧ್ಯೆ ದಪ್ಪ ಮಾಡಿ ಉಬ್ಬಿದ್ರೆ ಚೆನ್ನಾಗಿರಲ್ಲ. ಬಹಳ ಬೇಗ ಮಾಡ್ತೀರಿ ಮಾತ್ರ. ಐದಾರು ಇಟ್ಕೊಂಡ್ರಿ ಅಲ್ಲ, ಒಂದ್ರ ಮೇಲೆ ಒಂದ್ ಹಾಕೊಂಡ್ರು ಅಂಟ್ಕೊಳ್ಳಲ್ಲ. ಅಂಟ್ಕೊಳ್ಳಲ್ಲ. ಉರಿ ಸ್ವಲ್ಪ ಮೀಡಿಯಮ್ ಮೀಡಿಯಮ್. ಈಗ ಬರ್ಬೇಕು ಇಷ್ಟೇ ಸಣ್ಣ ಅಲ್ವಾ, ತುಂಬಾ ದೊಡ್ಡನೂ ಇರಬಾರ್ದು. ನಿಪ್ಪಟ್ಟೆ ಯಾವಾಗ್ಲೂ ಒಂದೇ ಅಳತೆಲಿ ಬನ್ನಿ ನೋಡಿ, ಒಂದೊಂದ್ ಕಡೆ ಪುಟಾಣಿ ಕಾಣ್ತಾ ಇದೆ, ಕರ್ಬೇವು ಅಷ್ಟೇ ನೋಡಿ, ಚೆನ್ನಾಗಿದಾಗಿದೆ. Mm-hmm.
ಸೈಡಿಗೆ ನಾಲ್ಕು ಹಾಕ್ತೀರ ಎಣ್ಣೆ. ಈಗ ತಕ್ಷಣ ಮುಗ್ಚಕ್ ಶುರು ಮಾಡ್ತೀರಿ. ಅದು ಮೇಲ್ ಬರುತ್ತಲ್ಲ ಬೆಂದ ತಕ್ಷಣ ಅವಾಗ ಮುಗ್ಚ ಹಾಕೋದು ಅಥವಾ ಹಾಕ್ತಾನೆ ಇರ್ಬೇಕ ಮುಗ್ಚ ಹಾಕೊಂಡು ಆದ್ಮೇಲೆ ಅದನ್ನ ಮುಗ್ಚ ಹಾಕೋದು. ಸರಿ ಸರಿ ಹದ ಬರ್ತಲ್ಲ ಸಾಕು ಮತ್ತೆ ಆದ್ರೂ ಮಕ್ಳಿಗೆ ಅದಕ್ಕೆ ಏನಾದ್ರು ಪ್ರಿಸರ್ವೇಟಿವ್ ಹಾಕಿದ್ರೆ ಅದೇ ಖುಷಿ ಅವ್ರಿ. ಅದನ್ನೇ ಇಷ್ಟ ಪಡೋದು. ರುಚಿ ರುಚಿಯಾದ ನಿಪ್ಪಟ್ಟು ರೆಡಿ ಆಗಿದೆ. ರೆಡಿ ಆಯ್ತು. ತುಂಬಾ ಕ್ರಿಸ್ಪಿ ಆಗಿದೆ. ನಾ ತಿನ್ ನೋಡಿದೆ ಹಾಗೆ ಹೆಚ್ಚು ಖಾರ ಸಹಿತ ಇಲ್ಲ. ಎಣ್ಣೆ ಅಂತೂ ಕುಡ್ದೇ ಇಲ್ಲ. ಬಹಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ. ನಿಮ್ಗೆ ಧನ್ಯವಾದಗಳು. ನೋಡಿದ್ರಲ್ಲ ರುಚಿ ರುಚಿಯಾದ ನಿಪ್ಪಟ್ಟು ಮಾಡೋದು ಹೇಗೆ ಅಂತ. ನೀವು ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.